ಏನ್ ಮಾಡ್ತಾ ಇದ್ದೀರಾ ಚಿಕ್ಕಪ್ಪ? ಹೈನುಗಾರಿಕೆಯಲ್ಲಿರೋ ಮಾಡರ್ನ್ ಟೆಕ್ನಾಲಜೀಸ್ಗಳ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ. ನಂಗೂ ತೋರಿಸಿ. ಒಂದು ನಿಮಿಷ ನೋಡು, ಇದು ನೋಡು, ಇವರೆಲ್ಲ ನಮ್ಮ ಒಕ್ಕೂಟದ ಸಕ್ಸಸ್ಫುಲ್ ಹೈನುಗಾರರು. ನನ್ನ ಹೆಸರು ದಿನೇಶ್ ಶೆಟ್ಟಿ ಅಂತ. ನಾನು ಮಂಗಳೂರು ತಾಲೂಕು ಇರುವೆಲ್ ಗ್ರಾಮದ ದೊಡ್ಡ ಗುತ್ತಿನಲ್ಲಿ ವಾಸವಾಗಿದ್ದೇನೆ. ಕೆಎಂಎಫ್ನವರ ಸಹಕಾರದಿಂದ ಚಿಕ್ಕ ಪ್ರಮಾಣದಲ್ಲಿ ಒಂದು ಡೈರಿಯನ್ನು ಪ್ರಾರಂಭ ಮಾಡಿದೆ. ಅದು ನಮ್ಮ ತಂದೆಯವರು ಮೊದಲು ಸಾಕ್ತಾ ಇದ್ರು. ಅಟ್ಟಿಗೆ ಸೊಪ್ಪೆಲ್ಲ ಹಾಕಿ ಬಹಳ ಕಷ್ಟ ಪಡ್ತಾ ಇದ್ರು. ಆದ್ರೆ ನಾನು ಕೆಲವು ಕಡೆ ಎಲ್ಲ ತಿರುಗಿದೆ, ಪುತ್ತೂರು ಈ ಕಡೆ ಎಲ್ಲ ತಿರುಗಿ ನೋಡಿದಾಗ ಎಲ್ಲ ನೆಲಕ್ಕೆಲ್ಲ ಕಾಂಕ್ರೀಟ್ ಹಾಕಿ ಆ ರೀತಿಯಲ್ಲಿ ಅವರು ಮಾಡಿದ್ರು. ಇದೇ ಈ ರೀತಿಯಲ್ಲಿ ನಾವು ಮಾಡಿದ್ರು ನಮಗೆ ಪ್ರಯೋಜನ ಬರ್ಬೋದು ಅಂತೇಳಿ ನಾನು ಅದನ್ನು ಸ್ಟಾರ್ಟ್ ಮಾಡಿದೆ. ಈಗ ನನಗೆ ಈಗ ಅದರಿಂದ ತುಂಬ ಇದಾಗಿದೆ. ನನ್ನಲ್ಲಿ 8 ದನ ಉಂಟು, ಮತ್ತೆ ಒಂದು 5 ಕರುಗಳು. ನಮ್ಮಲ್ಲಿ ಆದಂತ ಕರುಗಳನ್ನು ನಾವು ಎಲ್ಲೂ ಕೊಡಲಿಲ್ಲ, ನಾವೇ ಸಾಕಿದ್ದೇವೆ. ನಮ್ಮಲ್ಲಿ 5 ಕರುಗಳಿವೆ. ಈಗ ನನಗೆ 8 ದನದಲ್ಲಿ 120 ಲೀಟರ್ ಹಾಲು ಬರ್ತಾ ಉಂಟು. ಅದರಿಂದ ನನಗೆ ಈಗ ತುಂಬ ಖುಷಿಯಾಗಿದೆ. ಯಾಕಂದರೆ ನಮಗೆ ಒಂದು ತಿಂಗಳಿಗೆ ನಮ್ಮ ಎಲ್ಲ ಖರ್ಚು ಹೋಗಿ, ನಮ್ಮದು ಮನೆಯ ಖರ್ಚು, ಮಕ್ಕಳದ್ದೆಲ್ಲ ಖರ್ಚು ಹೋಗಿ ನಮಗೆ ಒಂದು 20-25 ಸಾವಿರ ನನಗೆ ಉಳಿಕೆ ಬರ್ತಾ ಉಂಟು. ನಾನು ಮಾಡೋದನ್ನು ನೋಡಿ ತುಂಬ ಜನ ಈಗ ಪಿ ಯು ಸಿ ಡಿಗ್ರಿ ಆದವರು ಕೂಡ 1-3 ದನವನ್ನು ಕಟ್ಟಿ ಇಲ್ಲಿ ನಮ್ಮ ಸೊಸೈಟಿಗೆ ಹಾಲಾಗ್ತಾ ಇದ್ದಾರೆ. ಅದರಿಂದ ನನ್ನ ಲೆಕ್ಕದಲ್ಲಿ ಹೈನುಗಾರಿಕೆ ತುಂಬ ಲಾಭದಾಯಕ. ದಕ್ಷಿಣ ಕನ್ನಡ ಹಾಲು ಒಕ್ಕೂಟದ ಮಾರ್ಗದರ್ಶನದಿಂದ ಹಲವಾರು ಹೈನುಗಾರರು ಈಗಾಗಲೇ ಪ್ರಗತಿಯನ್ನು ಕಂಡಿದ್ದಾರೆ. ಇದೋ ನೋಡಿ, ಇದು ಹಾಲು ಕರೆಯುವ ಯಂತ್ರ. ಈ ಯಂತ್ರದಿಂದ ಹಾಲು ಕರೆಯುವುದು ತುಂಬಾ ಸುಲಭ ಮತ್ತು ಇದು ಜಾನುವಾರುಗಳ ಕೆಚ್ಚಲಿಗೆ ಯಾವುದೇ ನೋವನ್ನು ಉಂಟು ಮಾಡುವುದಿಲ್ಲ. ಈ ಯಂತ್ರವನ್ನು ಸಬ್ಸಿಡಿಯೊಂದಿಗೆ ದೊರಕಿಸುವ ಮೂಲಕ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಪ್ರಗತಿಪರ ಹೈನುಗಾರಿಕೆಗೆ ಪ್ರೋತ್ಸಾಹವನ್ನು ನೀಡುತ್ತಿದೆ. ಸತ್ಯಭಾಮಿ ಅಂತ ನನ್ನ ಹೆಸರು. ನಾನು ದನ ಸಾಕಲಿಕ್ಕೆ ಶುರು ಮಾಡಿ 18 ವರ್ಷ ಆಯಿತು. ದನ ಸಾಕಲಿಕ್ಕೆ ಶುರು ಮಾಡುವಾಗ ನನ್ನ ಹತ್ರ 2 ದನ ಇತ್ತು. ಆಮೇಲೆ ಒಂದೊಂದಾಗಿ ಜಾಸ್ತಿ ಆಗ್ತಾ ಹೋಯಿತು. ಆಮೇಲೆ ನನ್ನ ಮಕ್ಕಳನ್ನು ಇಂಜಿನಿಯರ್ ಓದಿಸಿದ್ದೇನೆ, ಮದುವೆನೂ ಮಾಡಿದ್ದೇನೆ. ಈ ಮಕ್ಕಳೆಲ್ಲರೂ ಅವರವರ ಸ್ಥಾನಮಾನ ಹೊಂದಿದ್ದಾರೆ. KMFಇಂದ ಅಮೃತ ಯೋಜನೆ ಸಹಾಯನೂ ಸಿಕ್ಕಿದೆ ನನಗೆ. ಆಮೇಲೆ ಸಬ್ಸಿಡಿಗಳು ಎಲ್ಲ ಆಗಾಗ ಸಿಗ್ತಾ ಉಂಟು ನನಗೆ. ಯುವಕರೆಲ್ಲರೂ ಹೈನುಗಾರಿಕೆ ಮಾಡಿ, ಇದರಿಂದ ಖಂಡಿತ ಲಾಭ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ನೀವು ಕಾಣುತ್ತಿರುವುದು ಕೊಟ್ಟಿಗೆ ತೊಳೆಯುವ ಯಂತ್ರ. ಈ ಯಂತ್ರದಿಂದ ಕೊಟ್ಟಿಗೆ ತೊಳೆದರೆ ಕೆಲಸ ಬಹಳಷ್ಟು ಸಲೀಸು. ಈ ಯಂತ್ರದ ಮೇಲೂ ಕೂಡ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಸಬ್ಸಿಡಿಯನ್ನು ನೀಡುತ್ತಿದೆ. ನಾನು ಮೋಹನ್ ರಾವ್ ಅಂತೇಳಿ, ಪಡುಬೆಳ್ಳಿ ಗ್ರಾಮದ ನಿವಾಸಿ. 15 ವರ್ಷದಿಂದ ಹೈನುಗಾರಿಕೆಯನ್ನು ಮಾಡ್ತಾ ಇದ್ದೇನೆ. ಶುರುವಿಗೆ 15-20 ಲೀಟರ್ ಹಾಲು ಆಗ್ತಾ ಇದ್ದೆ ಡೈರಿಗೆ. ಈಗ 80-90 ಲೀಟರ್ ಹಾಲನ್ನು ಆಗ್ತಾ ಇದ್ದೇನೆ. ನನಗೆ ತುಂಬ ಪ್ರಯೋಜನ ಆಗಿದೆ ಈ ಹೈನುಗಾರಿಕೆಯಿಂದ. ಯಾಕೆಂದರೆ ಸ್ವಂತ ಕೆಲಸ ಮಾಡಬೇಕು, ಇನ್ನೂ ಹೆಚ್ಚಿನ ಉತ್ತೇಜನ ಸಿಗಬೇಕು ಯುವ ಪೀಳಿಗೆಗೆ. ಹಾಗೆ ಇದನ್ನು ಮಾಡ್ತಾ ಹೋದರೆ ನಷ್ಟ ಅಂತೂ ಖಂಡಿತ ಇಲ್ಲ. ಇದೊಂದು ಲಾಭದಾಯಕ ಉದ್ಯಮ ಅಂತೇಳಿ ನನಗೆ ಅನಿಸಿದೆ. ನಾನು ಇದರಿಂದ ತುಂಬ ಆರ್ಥಿಕತೆಯಲ್ಲಿ ಕೂಡ ಮುಂದೆ ಬಂದಿದ್ದೇನೆ. ನನ್ನ ಹೆಸರು ಜಾಸ್ಲಿ ಫರ್ನಾಂಡಿಸ್. ನಾನು ಗುಂದೂರು ಗ್ರಾಮವನು. ನಾನು ಹೈನುಗಾರಿಕೆ ಬಗ್ಗೆ ಅಲ್ಲಿ ನಮ್ಮ KMFಇಂದ ಮತ್ತು ನಮ್ಮ ಗುಂಡೂರು ಹಾಲು ಉತ್ಪಾದಕ ಸಂಘದಿಂದ ಮಾಹಿತಿ ಬಂದು ನಾನು ದನಗಳನ್ನು ಸಾಕ್ತಾ ಇದ್ದೇನೆ. ರೆಗ್ಯುಲರ್ ಒಂದು 10-50 ಲೀಟರ್ ಹಾಲು ಆಗ್ತಾ ಇದ್ದೇನೆ. KMFಇಂದ ನಮಗೆ ಸಹ ಹೈನುಗಾರಿಕೆ ಬಗ್ಗೆ ಅಲ್ಲಿ ಮಿನಿ ಡೈರಿ ಯೋಜನೆಯಲ್ಲಿ ಸಬ್ಸಿಡಿ ಇರೋದ್ರಲ್ಲಿ ಸಿಕ್ಕಿದೆ. ಅದೇ ಥರ ಗೋಬರ್ ಗೆಸರ ಸಬ್ಸಿಡಿ ಸಿಕ್ಕಿದೆ. ಹಸುವಿಗೆ ಕರುವಿಗೆ ಸಬ್ಸಿಡಿ ಪ್ರಕಾರದಲ್ಲಿ ಹಿಂಡಿ ಸಿಕ್ಕಿದೆ. ಕರುವಿಗೆ ಸಾಕಣೆಗೆ ಅಂತ ಹಿಂಡಿಸಿ ಅದು 1-2 ವರ್ಷಗಳಲ್ಲಿ ಒಳಗಡೆ ಅದು ಕರು ಹಾಕಿದ್ರೆ ಅದು 2,000 ರೂಪಾಯಿ ಸಹಾಯಧನ ಸಹ ಇದೆ ಅಂತ ಹೇಳಿದೆ. ಈ ಹೈನುಗಾರಿಕೆ ಬಗ್ಗೆದಲ್ಲಿ ಒಳ್ಳೆ ಪ್ರಯೋಜನ ಇದೆ ಅಂತ ಕಾಣುತ್ತೆ. ಯಾಕೆಂದರೆ ದಿನ ಇನ್ಕಮ್, ದಿನಾಂತಕ್ಕೆ ದುಡ್ಡು. ಬೇರೆ ಯಾವಾಗದ್ರಲ್ಲಿ ಮಾಡಿದರೆ ನಮಗೆ ಸಹ 1-6 ತಿಂಗಳು 1 ವರ್ಷ ಕಾಯಬೇಕು. ಹಸುವಲ್ಲಿ ಆಗಿಲ್ಲ, ಹಸುವಲ್ಲಿ ದಿನಪ್ರತಿ ಖರ್ಚಿಗೆ ದುಡ್ಡು ಸಹ ಉಳಿಯುತ್ತದೆ. ಹಾಯ್ ಸುರೇಶ್. ಅರೆ ನಮಸ್ಕಾರ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ನಮಸ್ಕಾರ ಸರ್. ಏನು ಫಾರ್ಮ್ ಕಡೆ ಹೋಗಿಲ್ವಾ? ಅಯ್ಯೋ, ಫಾರ್ಮ್ ಇಂದಾನೆ ವಾಪಸ್ ಬಂದಿದ್ದೆ. ಹೌದಾ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್. ಆಕ್ಚುಲಿ ನಾನೇ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತ ಬರ್ಬೇಕಿತ್ತು. ಅಂದ್ರೆ ನನ್ನ ಸೆಕೆಂಡ್ ಫಾರ್ಮ್ ನ ಲೋನ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಲಿಕ್ಕಿತ್ತು. ನಾನು ಕೂಡ ಅದೇ ವಿಷಯವಾಗಿ ಮಾತಾಡುವ ಅಂತ ಇಲ್ಲಿಗೆ ಬಂದಿದ್ ಸುರೇಶ್. ಆಕ್ಚುಲಿ ನಿಮ್ಮ ಲೋನ್ ಸ್ಯಾಂಕ್ಷನ್ ಆಗಿಬಿಟ್ಟಿದೆ. ಒಂದ್ ಚಿಕ್ಕ ಫಾರ್ಮಾಲಿಟಿ ಮಾತ್ರ ಬಾಕಿ ಇದೆ. ನಾಳೆ ನಿಮ್ಗೆ ಟೈಮ್ ಉಂಟಾ? ಇದೆ ಸರ್. ನಾಳೆ ನೀವು ನಮ್ಮ ಕುಲಶೇಖರ ಡೈರಿಗೆ ಬಂದು ಆ ಫಾರ್ಮಾಲಿಟಿನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಲೋನ್ ಸಿಗುತ್ತೆ. ಅಯ್ಯೋ, ತುಂಬಾ ಥ್ಯಾಂಕ್ಸ್ ಸರ್, ತುಂಬಾ ಥ್ಯಾಂಕ್ಸ್ ಸರ್. ಖಂಡಿತ ಬರ್ತೀನಿ. ಆಯ್ತು, ನಾನು KMF ಬರ್ತೀನಿ. ಇವನನ್ನು ಕರ್ಕೊಂಡು ಬನ್ನಿ. ಆಯ್ತು ಸರ್. ಆಯ್ತು, ಕಂಗ್ರಾಚುಲೇಷನ್. ಸಿಗುವ. ಆಯ್ತು ಸರ್, ಆಯ್ತು, ಖಂಡಿತ. ಬಾಯ್.
ಇರು ಒಂದು ನಿಮಿಷ, ಸ್ಲಿಪ್ ತಗೊಂಡ್ಬರ್ತೀನಿ. ಸರ್ ನಮಸ್ಕಾರ. ನಮಸ್ಕಾರ. ಡೈರಿ ಮ್ಯಾನೇಜರ್ನ ನೋಡಬೇಕಿತ್ತು. ಸರಿ ಒಂದು ಮಿನಿಟ. ಹಲೋ ಸರ್. ಸರ್ ಸುರೇಶ್, ಸುರೇಶ್ ಕುಮಾರ್ ಅಂತ ಬಂದಿದ್ದಾರೆ, ಅವ್ರಿಗೆ ನಿಮ್ಮನ್ನು ಭೇಟಿಯಾಗಬೇಕಂದಿದ್ದಾರೆ. ಆಯ್ತು ಸರ್, ಕಳಿಸ್ಕೊಳ್ಳ. ಆಯ್ತು ಆಯ್ತು ಸರ್. ತೊಗೊಂಡೋಗಿ ಸೈನ್ ಮಾಡಿಸ್ಕೊಂಡು ವಾಪಸ್ ಕೊಟ್ಟು ಹೋಗ್ಬೇಕಾದ್ರೆ ಸ್ಲಿಪ್ ಕೊಟ್ಟೋಗಿ. ಬರ್ತೀನಿ. ಥ್ಯಾಂಕ್ಸ್. ನೋಡು, ಇದೇ ನಮ್ಮ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ. ಅಂತಾರಾಷ್ಟ್ರೀಯ ಮಟ್ಟದ ISO 22000/2005 ಸಂಸ್ಥೆಯಿಂದ ಗುಣಮಟ್ಟಕ್ಕೆ ದೃಢೀಕರಣ ಪಡ್ಕೊಂಡ ಒಕ್ಕೂಟ. ಈ ನಮ್ಮ ಒಂದು ಘಟಕ ಪ್ರತಿದಿನ 227,000 ಲೀಟರ್ ವರ್ಗೂ ಹಾಲನ್ನ ಸಂಗ್ರಹ ಮಾಡುತ್ತೆ. ಚಿಕ್ಕಪ್ಪ, ಇಷ್ಟೊಂದು ಹಾಲು ಎಲ್ಲಿಂದ ಸಂಗ್ರಹ ಆಗುತ್ತೆ? ನಮ್ಮ ಸಂಘದಲ್ಲಿರೋ 100,000 ಜಾಸ್ತಿ ಜನರಲ್ಲಿ 45,000 ಜನ ದಕ್ಷಿಣ ಕನ್ನಡದ ಬೇರೆ ಬೇರೆ ಊರುಗಳಿಂದ ಅವರ ಸಂಘಕ್ಕೆ ಹಾಲನ್ನ ಕೊಡ್ತಾರೆ. ಅಲ್ಲಿ ಹಾಲನ್ನ ಅಳೆದು ಅದರ ಗುಣಮಟ್ಟ ಪರೀಕ್ಷೆ ಮಾಡಿ ಅದರಲ್ಲಿರೋ SNF ಫ್ಯಾಟ್ ಎಲ್ಲ ಪರೀಕ್ಷಿಸಿ ಅದರ ಗುಣಮಟ್ಟಕ್ಕೆ ಸರಿಯಾಗಿ ಹಣವನ್ನ ಕೊಡ್ತಾರೆ. ಅಲ್ಲಿ ಸಂಗ್ರಹ ಆಗೋ ಹಾಲನ್ನ ಕೆಲವು ಕಡೆಗಳಲ್ಲಿ ಹಾಳಾಗದೆ ಇರಲಿ ಅಂತ ಈ ತರದ ಬಲ್ಕ್ ಮಿಲ್ಕ್ ಸ್ಟೋರೇಜ್ ಟ್ಯಾಂಕ್ ಗಳಲ್ಲಿ ಹಾಕಿ 4 ಡಿಗ್ರಿಯಲ್ಲಿ ಶೀತಲೀಕರಣ ಮಾಡ್ತಾರೆ. ಪ್ರಾಥಮಿಕ ಹಂತದಲ್ಲಿ ಹಾಲಿನ ಗುಣಮಟ್ಟ ಮತ್ತು ತಾಜಾತನವನ್ನ ಕಾಯ್ದುಕೊಳ್ಳುವಲ್ಲಿ BMC ಬಹಳ ಒಳ್ಳೆ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಅಲ್ಲಿಂದ ಅದನ್ನ ನಮ್ಮ ಒಕ್ಕೂಟದ ವಾಹನದಿಂದ ನೇರವಾಗಿ ಇಲ್ಲಿಗೆ ತರ್ತಾರೆ. ಇಲ್ಲಿ ಈ ಕ್ಯಾನ್ಗಳನ್ನ ತೆರೆದು ಅದರಲ್ಲಿರೋ ಹಾಲನ್ನ ಅದರ ಪರಿಮಳದಿಂದ ಚೆನ್ನಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾರೆ. ಆಮೇಲೆ ಇದನ್ನ ಇಂತಹ ಡಂಪ್ ಟ್ಯಾಂಕ್ ಗಳಿಗೆ ಹಾಕ್ತಾರೆ. ಈ ಡಂಪ್ ಟ್ಯಾಂಕ್ ಗಳಿಗೆ ಪ್ರತಿಯೊಂದು ಸಂಘಗಳ ಹಾಲನ್ನ ಪ್ರತ್ಯೇಕವಾಗಿ ಹಾಕ್ತಾರೆ. ಈ ಹಾಲಿಂದ ಸ್ವಲ್ಪ ಸ್ವಲ್ಪ ಹಾಲನ್ನ ಪ್ರಯೋಗಾಲಯಕ್ಕೆ ಸ್ಯಾಂಪಲ್ಗೆ ಅಂತ ತಗೊಂಡು ಹೋಗ್ತಾರೆ. ಇದು ಯಾಕಂದ್ರೆ ಮತ್ತೆ ಹಾಲ್ನಲ್ಲಿರೋ ಫ್ಯಾಟ್ SNF ಪರೀಕ್ಷೆ ಮಾಡೋದಕ್ಕೆ. ಡಂಪ್ ಟ್ಯಾಂಕ್ ಗಳಿಗೆ ಹಾಕಿ ಖಾಲಿಯಾದ ಕ್ಯಾನ್ಗಳನ್ನ ಸ್ವಚ್ಛವಾಗಿ ತೊಳೆದು ಶಾಖದ ಮೂಲಕ ಅದರಲ್ಲಿ ಆಗಬಹುದಾದ ಬ್ಯಾಕ್ಟೀರಿಯಾ ಬೆಳವಣಿಗೆಗಳನ್ನ ಕೊಂದು ಕ್ಯಾನ್ಗಳನ್ನ ಈ ರೀತಿಯಾಗಿ ಜೋಡಿಸ್ತಾರೆ. ನಂತರ ಡಂಪ್ ಟ್ಯಾಂಕ್ ಗಳಿಂದ ಸಂಗ್ರಹ ಆದ ಹಾಲನ್ನ ಚಿಲ್ಲಿಂಗ್ ಮಾಡ್ತಾರೆ. ಅಂದ್ರೆ ಹಾಲ್ನಲ್ಲಿ ಆಗಬಹುದಾದ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನ ತಡೆಯಲು 4 ಡಿಗ್ರಿಯಲ್ಲಿ ಹಾಲನ್ನ ತಂಪು ಮಾಡ್ತಾರೆ. ಇದು ಸಂಸ್ಕರಣೆಯಲ್ಲಿ ಫಸ್ಟ್ ಸ್ಟೇಜ್, ಇದೇ ಶೀತಲೀಕರಣ ಅಂತ ಹೇಳೋದು. ಇದರ ನಂತರ ಹಾಲನ್ನ ಪ್ಯಾಶ್ಚರೈಸೇಷನ್ ಮಾಡ್ತಾರೆ. ಇದರಲ್ಲಿ ಚಿಲ್ಲಿಂಗ್ ಆದ ಹಾಲನ್ನ 72 ಡಿಗ್ರಿ ಉಷ್ಣತೆಯಲ್ಲಿ ಕಾಯಿಸಿ ಅದನ್ನ 15 ಸೆಕೆಂಡ್ಗಳ ಕಾಲ ಅದೇ ಉಷ್ಣತೆಯಲ್ಲಿ ಮೇಂಟೈನ್ ಮಾಡಲಾಗುತ್ತೆ. ನಂತರ ಅದನ್ನ 4 ಡಿಗ್ರಿಗೆ ನಾವು ಕೂಲ್ ಮಾಡ್ತೇವೆ. ಈ ಪ್ರಕ್ರಿಯೆಯಿಂದ ಹಾಲಲ್ಲಿ ಇರಬಹುದಾದಂತ ಸೂಕ್ಷ್ಮ ಜೀವಿಗಳು ಸತ್ತು ಹೋಗುತ್ತೆ. ಹೀಗೆ ಪ್ಯಾಶ್ಚರೈಸ್ ಮಾಡಿದ ಹಾಲುಗಳನ್ನ ನೋಡು ಇಂಥ ಟ್ಯಾಂಕ್ ಗಳಲ್ಲಿ ಸ್ಟೋರ್ ಮಾಡ್ತಾರೆ. ಹೀಗೆ ಸ್ಟೋರ್ ಮಾಡಿದ ಹಾಲನ್ನ ಮತ್ತೆ ಗುಣಮಟ್ಟ ಪರೀಕ್ಷೆ ಮಾಡಿ ನಂತರ ಪ್ಯಾಕೇಜಿಂಗ್ಗೆ ಕಳಿಸ್ತಾರೆ. ಪ್ಯಾಕಿಂಗ್ ನಲ್ಲಿ 500 ml, 1 ಲೀಟರ್ ಅಥವಾ 6 ಲೀಟರ್ ಹೀಗೆ ಅಗತ್ಯವಿರುವಂತ ಆಹಾರ ಯೋಗ್ಯ ಪ್ಲಾಸ್ಟಿಕ್ ಕವರ್ ಗಳಲ್ಲಿ ಹಾಕಿ ಪ್ಯಾಕಿಂಗ್ ಮಾಡಲಾಗುತ್ತೆ. ಹೀಗೆ ಎಲ್ಲಾ ಪ್ರೋಸೆಸ್ ಗಳನ್ನ ದಾಟಿ ಗುಣಮಟ್ಟದಲ್ಲಿ ಉತ್ತಮವಾಗಿರೋ ಉತ್ಪನ್ನವನ್ನ ಮಾತ್ರ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾರೆ. ಹಾಲ್ನಲ್ಲೂ ಕೂಡ ಹಲವು ರೀತಿಯಾದ ಹಾಲಿದೆ. ಇದರಲ್ಲಿ ಒಂದು ಟೋನ್ಡ್ ಮಿಲ್ಕ್, ಇದರಲ್ಲಿ ಕೊಬ್ಬಿನ ಅಂಶ 3% ಇರುತ್ತೆ, ಘನಾಂಶ 8.5% ಇರುತ್ತೆ. ಇನ್ನೊಂದು ನೋಡು ಹೋಮೋಜಿನೈಸ್ಡ್ ಮಿಲ್ಕ್. ಈ ಹಾಲು ಹೋಮೋಜಿನೈಸೇಷನ್ ಅನ್ನೋ ಎಕ್ಸ್ಟ್ರಾ ಪ್ರೋಸೆಸ್ಗೆ ಒಳಗಾಗಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಹೋಮೋಜಿನೈಸರ್ ಅನ್ನೋ ಯಂತ್ರದಲ್ಲಿ ಹಾಲನ್ನ ಹಾಕಿ ಅದರಲ್ಲಿರೋ ಕೆನೆಯ ಅಂಶವನ್ನ ಸಣ್ಣ ಸಣ್ಣ ಭಾಗಗಳಾಗಿ ಒಡೆಯೋ ತರ ಮಾಡ್ತಾರೆ. ಆಗ ಹಾಲು ಜಾಸ್ತಿ ದಪ್ಪ ಇರುತ್ತೆ, ಇನ್ನು ಜಾಸ್ತಿ ಬಿಳಿಯಾಗೂ ಇರುತ್ತೆ. ಹಾಗಾಗಿ ಇದು ಕೂಡ ಒಂದು ಉತ್ಕೃಷ್ಟ ಉತ್ಪನ್ನ. ಇದರಲ್ಲಿ ಕೊಬ್ಬಿನಂಶ 3.6% ಇರುತ್ತೆ, ಘನಾಂಶ 8.5% ಇರುತ್ತೆ. ಶುಭಂ, ಇದು ಇನ್ನೊಂದು ರೀತಿಯ ಹಾಲು. ಇದರಲ್ಲಿ SNF 8.5 ಮತ್ತು ಕೊಬ್ಬಿನಾಂಶ 4.5% ಇರುತ್ತೆ. ಇದು ಸಿಹಿ ತಿಂಡಿಗಳನ್ನ ತಯಾರಿಸೋದಕ್ಕೆ, ಮಕ್ಕಳು ಕುಡಿಯೋದಕ್ಕೆ ತುಂಬಾ ಒಳ್ಳೆ ಹಾಲು. ಈಗ ಗೊತ್ತಾಯ್ತಾ ನಾವು ಕುಡಿಯೋ ಹಾಲು ಹೇಗ್ ಬರುತ್ತೆ ಅಂತ? ನಾವು ಕುಡಿಯೋ ಹಾಲು ಹೀಗ್ ಬರೋದ? ಇಲ್ಲಿ ಉತ್ಪನ್ನ ಆಗೋ ಎಲ್ಲಾ ಹಾಲುಗಳು ಈ ರೀತಿಯಾಗಿ ಪ್ಯಾಕಿಂಗ್ ಆದ್ಮೇಲೆ ನಮ್ಮ ಮಿಲ್ಕ್ ಪಾರ್ಲರ್ ಮತ್ತು ಡೀಲರ್ ಗಳಿಗೆ ನಂದಿನಿ ತಲುಪಿ ಪ್ರತಿದಿನ ನಮ್ಮನೆ ಮನೆಗೆ ತಲುಪ್ತಾಳೆ. ಗೊತ್ತಾಯ್ತಾ? ಇದು ನೋಡು ನಂದಿನಿ ಪೇಡ ಮಾಡೋ ವಿಭಾಗ. ನೋಡು ಅವ್ರ ಕೈಗಳಿಗೆ ತಲೆಗಳಿಗೆ ಶುಚಿತ್ವದ ದೃಷ್ಟಿಯಿಂದ ಹೇಗೆ ಕವರ್ ಮಾಡಿದ್ದಾರೆ ಅಂತ. ಇಲ್ಲಿ ಪೇಡದ ಪಾಕನ ತಯಾರಿಸಿ ಅದನ್ನ ಅಚ್ಚಿಗಳಿಗೆ ಹಾಕಿ ಬೇಕಾದ ಆಕಾರದಲ್ಲಿ ಕಟ್ ಮಾಡಿ ಅದನ್ನ ತೂಕದ ಆಧಾರದ ಮೇಲೆ ಪ್ಯಾಕ್ ಮಾಡ್ತಾರೆ. ನಂದಿನಿ ಪೇಡ ರೆಡಿ. ಇದು ಬೆಣ್ಣೆ ಮತ್ತು ತುಪ್ಪದ ವಿಭಾಗ. ಹಾಲಿನಲ್ಲಿ ಸಿಗೋ ಅಂತ ಕ್ರೀಮ್ ಏನಿದೆ ಇದನ್ನ ಕ್ರೀಮ್ ಟ್ಯಾಂಕ್ ನಿಂದ ಬಟರ್ ಸೆಕ್ಷನ್ ಗೆ ಕಳಿಸ್ತಾರೆ. ಇಲ್ಲಿ ಪೈಪ್ ಲೈನ್ ಇಂದ ಅದು ಬಟರ್ ಚರ್ನರ್ ಬರುತ್ತೆ. ನಂತರ ಈ ಬಟರ್ ಚರ್ನರ್ ನ 1/2 ಗಂಟೆಯಷ್ಟು ಕಾಲ ರೊಟೇಟ್ ಮಾಡ್ತಾರೆ, ಜೊತೆಗೆ ತಂಪು ನೀರಿನ ಸರ್ಕ್ಯುಲೇಷನ್ ಕೂಡ ಮಾಡ್ತಾ ಇರ್ತಾರೆ. ಕೊಬ್ಬಿನ ಆಧಾರದ ಮೇಲೆ ಪ್ರೆಷರ್ ಗೇಜ್ ನ ಸೆಟ್ ಮಾಡ್ತಾರೆ.
ಅರ್ಧ ಗಂಟೆ ನಂತರ ಬಟರ್ ಚರ್ನರ್ ನಿಂದ ಬೆಣ್ಣೆಯನ್ನ ಬಟರ್ ಟ್ರಾಲಿಗೆ ಹಾಕ್ತಾರೆ. ಅಲ್ಲಿಂದ ಅದನ್ನ ಬಟರ್ ಮೆಲ್ಟಿಂಗ್ ಮೆಷಿನ್ಗೆ ಹಾಕ್ತಾರೆ. ಇದರ ಬಿಸಿಯಿಂದ ಅದು ತುಪ್ಪವಾಗಿ ಮಾರ್ಪಾಡಾಗುತ್ತೆ. ಆ ತುಪ್ಪವನ್ನ ಹಲವಾರು ಪ್ರಕ್ರಿಯೆಗೆ ಒಳಪಡಿಸಿ ಆಮೇಲೆ ಅದನ್ನ ಪ್ಯಾಕಿಂಗ್ ಮಾಡಿ ಮಾರುಕಟ್ಟೆಗೆ ಕಳಿಸ್ಕೊಡ್ತಾರೆ. ಈ ಕಡೆ ನೋಡು, ಇದು ಪನ್ನೀರ್ ಉತ್ಪಾದನಾ ಘಟಕ. ಇಲ್ಲಿ ಮೊದಲಿಗೆ 4.5 ಕೊಬ್ಬಿನ ಅಂಶ ಇರುವಂತಹ ಪ್ಯಾಸ್ಚರೈಸ್ಡ್ ಹಾಲನ್ನ ತಗೊಂಡು 85-90 ಡಿಗ್ರಿಯವರೆಗೆ ಉಷ್ಣತೆಯಲ್ಲಿ ಕಾಯಿಸಿ ಆಮೇಲೆ ಅದನ್ನ 72 ಡಿಗ್ರಿಗೆ ಕೂಲ್ ಮಾಡ್ತಾರೆ. ನಂತರ ಈ ಹಾಲಿಗೆ 0.25% ಸಿಟ್ರಿಕ್ ಆಮ್ಲನ ಬೆರೆಸ್ತಾರೆ. ಇದರಿಂದ ಏನಾಗುತ್ತೆ, ಹಾಲಿನಲ್ಲಿರುವಂತ ಪ್ರೋಟೀನ್ ಅಂಶ ಮಾತ್ರ ಗಟ್ಟಿಯಾಗಿ ಉಳಿದು ನೀರಿನಂಶ ಬೇರೆನೇ ಆಗಿ ಉಳಿಯುತ್ತೆ. ಈ ಪ್ರೋಸೆಸ್ಗೆ ಮಿಲ್ಕ್ ಕೋಗ್ಲೇಷನ್ ಅಂತ ಕರೀತಾರೆ. ನಂತರ ಈ ಪನ್ನೀರನ್ನ ಬೇರೆ ಬೇರೆ ಪ್ರಕ್ರಿಯೆಗೆ ಒಳಪಡಿಸಿ ಉಳಿದಂತ ಎಲ್ಲ ನೀರಿನ ಅಂಶ ತೆಗೆದು ಪ್ಯಾಕಿಂಗ್ ಮಾಡ್ತಾರೆ. ಇದೇ ಪನ್ನೀರ್ ಚಿಕ್ಕ ಚಿಕ್ಕ ಆಕಾರದಲ್ಲಿ ಕತ್ತರಿಸಿ ಡೈಸ್ಡ್ ಪನ್ನೀರ್ ಮಾಡ್ತಾರೆ. ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಯಾವತ್ತೂ ಕೂಡ ಹೊಸ ಹೊಸ ಉತ್ಪನ್ನಗಳನ್ನ ಮಾಡೋದ್ರಲ್ಲಿ ಬಹಳ ಫೇಮಸ್. ಈಗ ನೋಡು ಈ ಫ್ಲೇವರ್ಡ್ ಮಿಲ್ಕ್ ಘಟಕ. ಇಲ್ಲಿ ಮೊದಲಿಗೆ ಡಬಲ್ ಟೋನ್ ಮಿಲ್ಕ್ ಅನ್ನ ತಗೋತಾರೆ. ಈ ಹಾಲ್ನಲ್ಲಿ 1.5% ಫ್ಯಾಟ್ ಇರುತ್ತೆ. ಈ ಹಾಲನ್ನ ಮೊದಲಿಗೆ 60 ಡಿಗ್ರಿಯಷ್ಟು ಕಾಯಿಸಿ ಇದರ ನಂತರ ಈ ಹಾಲಿಗೆ ಸಕ್ಕರೆ, ಅಗತ್ಯವಿರೋ ಕಲರ್ನ ಎಸೆನ್ಸ್ ಎಲ್ಲ ಮಿಕ್ಸ್ ಮಾಡ್ತಾರೆ. ನಂತರ ಮತ್ತೆ 10 ನಿಮಿಷ 75 ಡಿಗ್ರಿಯಷ್ಟು ಬಿಸಿ ಮಾಡ್ತಾರೆ. ಇನ್ನು ಕೆಲವು ಪ್ರಕ್ರಿಯೆಗಳ ನಂತರ ಈ ಫ್ಲೇವರ್ಡ್ ಮಿಲ್ಕ್ ಅನ್ನ ಬಾಟ್ಲಿಂಗ್ ಮಾಡಿ ಆ ಬಾಟಲ್ಗಳನ್ನ 120 ಡಿಗ್ರಿ ಬಿಸಿಯಲ್ಲಿಡ್ತಾರೆ. ಅದು ಕೂಡ ಈ ಮೆಷಿನ್ ನಲ್ಲಿ ಸ್ಟೆರಿಲೈಸ್ ಮಾಡಲಾಗುತ್ತೆ. ಹೀಗೆ ಸ್ಟೆರಿಲೈಸ್ ಮಾಡಿದಂತ ಫ್ಲೇವರ್ಡ್ ಮಿಲ್ಕ್ 3 ತಿಂಗಳ ಕಾಲ ನಾವು ಕೆಡದ ಹಾಗೆ ಶೇಖರಿಸಿಡಬಹುದು. ಆಮೇಲೆ ಈ ಬಾಟ್ಲಿಯನ್ನ ಒಂದು ದಿನ ರೂಮ್ ಟೆಂಪರೇಚರ್ ನಲ್ಲಿ ಸ್ಟೋರ್ ಮಾಡಿ ಸ್ಟಿಕ್ಕರಿಂಗ್ ನ ನಂತರ ಫ್ಲೇವರ್ಡ್ ಮಿಲ್ಕ್ ತಯಾರಾಗಿದೆ. ಇದು ನಮ್ಮ ಒಕ್ಕೂಟದ ಇನ್ನೊಂದು ಉತ್ಕೃಷ್ಟ ಉತ್ಪನ್ನ ಮೊಸರು. ನಂದಿನಿ ಮೊಸರಿಗೆ ಗುಣಮಟ್ಟದಲ್ಲಿ ಯಾವುದೇ ಸರಿಸಾಟಿ ಇಲ್ಲ. ಅದಕ್ಕೆ ನಂದಿನಿ ಮೊಸರು ಸ್ವಲ್ಪ ಇದ್ರೂ ಮನೇಲಿ ಊಟ ಜಾಸ್ತಿ ಸೇರುತ್ತೆ. ನೋಡು ಇದು ಲಸ್ಸಿ. ನಮ್ಮ ಒಕ್ಕೂಟದ ಈ ಉತ್ಪನ್ನ ರುಚಿಯಲ್ಲಿ ಸೂಪರ್, ಆರೋಗ್ಯಕ್ಕೂ ಸೂಪರ್. ಈ ಲಸ್ಸಿ ಕೂಡ ದಕ್ಷಿಣ ಕನ್ನಡದ ಮೂಲೆ ಮೂಲೆಗೆ ಇಲ್ಲಿಂದಾನೇ ತಲುಪುತ್ತೆ. ಬಿಸ್ಲಲ್ ಬೆಂದಿರೋ ದೇಹಕ್ಕೆ ಬಾಯಾರಿಕೆ ತೀರಿಸೋದಕ್ಕೆ ಇದಕ್ಕಿಂತ ಬೆಟರ್ ಆಪ್ಷನ್ ಇಲ್ಲ. ನಂದಿನಿ ಮಜ್ಜಿಗೆ, ಅದರಲ್ಲೂ ಮಸಾಲಾ ಮಜ್ಜಿಗೆ ಅಂದ್ರೆ ಅದರ ರುಚಿನೇ ಬೇರೆ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದಿಂದ ಯಾವ್ದೆಲ್ಲ ಉತ್ಪನ್ನಗಳು ಉತ್ಪತ್ತಿಯಾಗುತ್ತೆ ಗೊತ್ತಾ? ಅದೇ KMF ನಲ್ಲಿ ಇದೆಲ್ಲದರ ಜೊತೆಗೆ ಚಾಕ್ಲೇಟ್, ಐಸ್ ಕ್ರೀಮ್, ಗುಡ್ ಲೈಫ್ ಹಾಲು, ಬಾದಾಮ್ ಪೌಡರ್, ಡೈರಿ ವೈಟ್ನರ್, ಧಾರವಾಡ ಪೇಡ, ಬೆಳಗಾವ್ ಕುಂದ, ಬೆಣ್ಣೆ, ಹೀಗೆ ತುಂಬಾ ಉತ್ಪನ್ನಗಳಿದೆ. ಎಷ್ಟು ಚೆನ್ನಾಗಿತ್ತಲ್ಲ ಅಲ್ಲಿರೋ ದೊಡ್ಡ ದೊಡ್ಡ ಮಿಷಿನ್ಗಳು ಹಾಲಲ್ಲಿಂದ ಬರೋದು, ಎಷ್ಟು ಚೆನ್ನಾಗಿತ್ತಲ್ವ ಚಿಕ್ಕಪ್ಪ? ಬರ್ತೀನಿ. ನೋಡಿದ್ಯಾ ನಮ್ಮ ಈ ದಕ್ಷಿಣ ಕನ್ನಡ ಹಾಲು ಒಕ್ಕೂಟ ಎಷ್ಟು ಚೆನ್ನಾಗಿದೆ ಅಂತ? ಏನು ಮೋಹನ, ಇನ್ನೂ ತಯಾರಾಗಿಲ್ವಾ? ಆ ಬಾಳೆಕಂದೆಲ್ಲ ಕಟ್ಟಿದ್ದೀರಾ, ತೋರಣ ಕಟ್ಟಿದ್ದೀರಾ, ಮುಹೂರ್ತಕ್ಕೆ ತಡ ಆಗುತ್ತೆ. ಕೆಲಸ ಎಲ್ಲ ಆಯ್ತಪ್ಪ? ಬಂದ್ರಾ? ಬನ್ನಿ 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 ಬನ್ನಿ. ಕೆಲಸ ಎಲ್ಲ ಆಯ್ತಾ? ಕೆಲಸ ಎಲ್ಲ ಆಗಿದೆ, ಶುರು ಮಾಡೋದೊಂದು ಬಾಕಿ. ಸುರೇಶ ಹಂಗಾರ ತಡ ಮಾಡೋದ್ ಬೇಡ, ತುಂಗನ್ ಕರ್ಕೊಂಡ್ ಬಂದು ಹೊಸ್ತಿಲ್ ದಾಟಿಸಿ ಒಟ್ಟಿಗೆ ತುಂಬಿಸು. ದುರಪ್ಪ ತುಂಗನ್ ಕರ್ಕೊಂಡ್ ಬಂದ್ರೆ ಕಾವೇರಿಗ್ ಬೇಜಾರಾಗಲ್ವಾ? ಇನ್ಯಾವ ಕಾವೇರಿ ಅಪ್ಪ, ಮನೆ ಭಾಗ್ಯಲಕ್ಷ್ಮಿ ಉಳಿಸ್ಕೊಳ್ಳೋ ಭಾಗ್ಯ ಇಲ್ದೋರ್ ನಾವು. ಅವಳೇನಾದ್ರೂ ಇದ್ದಿದ್ರೆ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ಸುರಕ್ಷಾ ಕಾವೇರಿ ಕಣೋ.
ತಾಯಿ, ಮತ್ತೆ ಈ ಮಕ್ಕಳು ನೆನಪಾದ್ರೇನೆ ನಿನಗೆ? ನಾವು ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡು ತಾಯಿ, ಕ್ಷಮಿಸ್ಬಿಡು. ಹೇ